ವಿನೋದ್ ಕುಂಪಳ ಅಂಚನೆ ಯೋಗೇಂದ್ರ ಕುಂಪಲ ಮುಗುಲು ಸಹಕಾರ ಕೊಡ್ಕೊಂಡು ವಿನಂತಿ ಮಂದಿಲ್ಲ ನಮ್ ಪೂರ್ವ ಕಟ್ಟದ ಈ ಕಾರ್ಯಕ್ರಮಕ್ಕೂ ಬತ್ತಿನ ಎಂಕಲ ಐದು ದಂಪತಿಗಳು ಅಕ್ಲೆಗ್ ಎಂಕಲ ಕೊರಗಜ್ಜ ಸೇವಾ ಸಮಿತಿ ಮತ್ತು ಮಹಿಳಾ ಸಮಿತಿ ವತಿದ್ದು ಎಂಕಲು ಊಡಲ್ ದಿನ ಸೊಲ್ಮೆನ್ ಸಂದಾಯಿತ ಬಂದೊಂದು ಅಕ್ಲೆಗ್ ಎಂಕಲ ಇತ್ತೆ ಕಾರ್ಯಕ್ರಮದ ಉದೀಪನದ ಲೇಸಸ್ ಸಾಂಸ್ಕೃತಿಕ ಕಾರ್ಯಕ್ರಮದ ಉದೀಪನದ ಲೇಸಸ್ ದೀಪ ಅರಳಾದ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಉದೀಪನ ಮಲ್ಪಂಡು ಮಾತ ಐದು ದಂಪತಿಗಳ ವಿನಂತಿ ಮಂದಿಲ್ಲ ಪೊರ್ಲ ಕಟ್ಟದ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಉದೀಪನ ಮಲ್ಪಡು ಐದು ದಂಪತಿಗಳು ಈ ಕಾರ್ಯಕ್ರಮವನ್ನು ಚಾಲನೆ ಕೊಡಬಾರದು ವಿನಂತಿ ಮಂದಿಲ್ಲ ಈ ಕಾರ್ಯಕ್ರಮ ಉದೀಪನ ಮಂದಿನ ಒಂಜಿ ನಮ್ಮ ಊರ್ದ ಎಂಕಲ್ನ ಇಡೀ ಒಂಜಿ ಪೊರ್ಲ ಕಂಡದ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೂ ಚಾಲನೆ ಕೊರಚಿನ ಎಂಕಲ್ನ ಊರ್ದ ದಂಪತಿಗಳಿಗೆ ಊಡಲ್ ಸ್ವಲ್ಪ ಸಂದಾಯಿತ ಬಂದೊಂದು ಅಂಜನೆ ಇನ್ನಿತ ಈ ಕಾರ್ಯಕ್ರಮಕ್ಕೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೂ ಉದೀಪನ ಮಂದಿನ ಎಂಕಲ್ನ ಊರ್ದ ಈ ದಂಪತಿಗಳಿಗೆ ಎಂಕಲ್ನ ಪ್ರೀತಿದ ಒಂಜಿ ಕಾಣಿಕೆಯನ್ನು ಕೊರಿಯರ ಎಂಕಲ್ನ ಕೊರಗಜ್ಜ ಸೇವಾ ಸಮಿತಿದ ಅಧ್ಯಕ್ಷರಾಯಿನ ಪೂರ್ಣಚಂದ್ರ ಅಂಚನೆ ಮಹಿಳಾ ಸೇವಾ ಸಮಿತಿದ ಅಧ್ಯಕ್ಷರಾಯಿನ ವಿಶಾಲಾಕ್ಷಿ ಮೇರೆ ಮಕ್ಕಳಿಗೆ ಒಂಜಿ ಮಾನಾದಿಗೆ ಮಲ್ಪಡ್ಕೊಂಡದು ವಿನಂತಿ ಮಂದಿಲ್ಲ ಕೊರಗಜ್ಜ ಸೇವಾ ಸಮಿತಿದ ಅಧ್ಯಕ್ಷರು ಪಕ್ಕ ಮಹಿಳಾ ಸೇವಾ ಸಮಿತಿದ ಅಧ್ಯಕ್ಷರು ನಮ್ಮ ಐದು ದಂಪತಿಗಳ ಮಾನಾದಿಗೆ ಮಲ್ಪಡ್ಬಾರದು ವಿನಂತಿ ಮಂದಿಲ್ಲ ಸಮಿತಿದ ಪೊಂಜಲಗಳು ಪಕ್ಕ ದಯಮಂದಿದ ಬೆಂಬಲ ಪೂರ್ಣಕಂಠದ ಈ ಕೊರಗಜ್ಜ ಸಾಂಸ್ಕೃತಿಕ ಕಲಾ ವೇದಿಕೆಗೆ ನಡಪಡಿಸಿನ ಇತ್ತೆ ನನ್ನ ಎಲ್ಲೆಲ್ಲಿ ಜೋಕುನ ಒಂದು ನೃತ್ಯ ಇತ್ತೆ ಒಂದು ಬರ್ತೀನಿ ಪ್ರಾರಂಭ ಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೂ ಎಂಗ್ಲಿಗೆ ಬೇರೆ ಬಿಟ್ಟು ಸಹಕಾರ ನೆಚ್ಚಿನ ಮಾತ ಊರ್ದ ಹೊರಬರ್ದ ಭಕ್ತಾಭಿಮಾನಿಗೆ ಕಲಾಭಿಮಾನಿಗೆ ಎಂಗ್ಲಿ ಊಡಲ್ಲಿ ಸ್ವಲ್ಪ ಸಂದಾಯಿತ ಮಾತಾಡೋದಿಲ್ಲ ಕೊರಗಜ್ಜ ಸೇವಾ ಸಮಿತಿ ಎಂಗಲ ದಿನೇಶ್ ಕುಪ್ಪಲ ಬೈದೇರು ಅವರಿಗೆ ನಮ್ಮ ಸಮಿತಿ ಪರವಾದ ಉಡಜಿನ ಸಲ್ಮೇನ್ ಸಂದಾಯಿತ ಬಂದದ್ದು ಅಂಜನೆ ಮಾತಾ ದಂಪತಿಗಳು ಬತ್ತದು ಇನ್ನಿತ ಈ ಕಾರ್ಯಕ್ರಮವನ್ನು ಯಶಸ್ವಿ ಕೊಡ್ತಾರೆ ಮಕ್ಕಳಿಗೆ ಉಡಜಿನ ಸಲ್ಮೇನ್ ಸಂದಾಯಿತ ಬಂದದ್ದು ಪೊರ್ಲ ಕಟ್ಟದ ಕಾರ್ಯಕ್ರಮ ಇನ್ನಿತ ಕಾರ್ಯಕ್ರಮಕ್ಕೂ ಎಂಗಳೊಟ್ಟಿಗೆ ಭಾಗವಹಿಸಿದ ಮಾತ ದಂಪತಿಗಳಿಗೆ ಎಂಗಳ ಸಮಿತಿಯ ಪರವಾದ ಉಡಲ್ ಸಂದಾಯಿತ ಬಂದದ್ದು
ವರ್ಲ ಕಂಡದ जो न पास तू तो आती ढंग से सांस नहीं, चिड़चिड़ा सा रहता हूँ मैं, लगता कुछ भी खास नहीं। जब से मरने लगे हैं तुझ पे बचने की कोई आस नहीं मेरी। ओ जिंदगी में आई जब से वाइब ही बदल गई, घूमता था मैं आवारा लाइफ सी संभल गई। दुनिया मेरी डार्क सी में लाइट सी एक जल गई है। तेरी बातों में तो खो सा गया, मेरी रातों में दिन हो सा गया। प्यार कहते जिसको फाइनली वो हो सा गया। फाइनली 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 रहा ना पहले से शायद, समझ में कुछ न आए। बोलो ना क्या किया जाए अब, आंखों से नींद है गायब। खुश मैं इतना क्यों, तुझको तो बच्चों में क्यों, जाने क्या हुआ मुझे तेरे प्यार में चमकू जैसे जुगनू। चांदनी रात में गोरी के साथ में आसमान में देखूंगा नगीन। धीमे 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 सेट मेरे सीने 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 सीने। गोरी तू बड़ा शर्माती है, तुझको शर्म क्यों आती है? कातिल तेरी निगाहें है, तू काट गले जले जाती है। तुझे में नशा है, तू बिल्कुल अफी में। धीमे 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 सेट मेरे सीने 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 सीने। ಸತ್ಯನ ಪೂಜೆಗೆ ವನಸದ ವೆಸ್ಮಸ್ಗೋರ್ ನಚ್ಚಿನ ಭಾಸ್ಕರ್ ಗಟ್ಟಿ ಶ್ರೀ ಕಟೀಲ್ ಕೇಟರಸ್ ಮೇರೆಗೆ ಎಂಕಲ ಒಂಜಿ ಎಲ್ಯ ಮಾನಾದಿಗೆ ಮಲ್ಬರಂಡು ಅಂಚನೆ ಕೇಟರಸ್ ನೆತ ಮಾಲಗಿರಿ ಅರೆಗೆ ಎಂಕಲ ಸಮಿತ ಪರವಾದ ಉಡಲ್ ಜಿಲ್ಲೆ ಸೋಲ್ಮನ್ ಸಂದಾಯದ ಬಂದದ್ದು ಎಂಕಲ ಗೌರವ ದಕ್ಷಿಣ ವಿನೋದ್ ಗುಂಪಲ ದಯಮಂತದ ಬಂದದ್ದು ಆಗಲೇ ಮಾನಾದಿಗೆ ಮಲ್ಬರು ಬಂದದ್ದು ವಿನಂತಿ ಬಂದೊಂದಲ್ಲ ಎಂಗಲ ರಾಕೇಶ್ ಬಕಂಬಿಲ ಎಂಗಲ ವಾ ಅಜ್ಜನ ಒಂಜಿ ಅಗಲ ಕೆಲವೊಂದ ಆರ್ಬರ್ದು ಕೋರಿ ಮಲ್ತು ಗೋರ್ಪುರಂಚಿನ ವ್ಯವಸ್ಥೆ ಮಂದಿರು ಅಂಚನೆ ಎಂಗಲ ಮಾತ ಕಾರ್ಯಕ್ರಮಕ್ಕೆ ಬೆರಿಬುಡು ಸಾಗರ ಗೋಪೇರು ಮೇರೆಗೆ ಎಂಗಲ ಸಮಿತ ಪರವಾದ ಉಡಲ್ ಜಿಲ್ಲೆ ಸೋಲ್ಮನ್ ಸಂದಾಯದ ಮಂದೊಂದಲ್ಲ झिलका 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 रे
ನೆಕ್ ಸಹಕಾರ ಕೊರ್ನಕ್ಲು ದೀಕ್ಷಿತ ಡಿಆರ್ ಕುಂಪಲ ಎಡಿಟಿಂಗ್ ಬೊಕ್ಕ ಮಿಕ್ಸಿಂಗ್ ಜನನ್ ರಾವ್ ಕುಂಪಲ ಸಹಕಾರ ವಿದ್ಯಾಧರ್ ರಾವ್ ಕುಂಪಳ ಉದಯ ಪೂಜಾರಿ ಧರ್ಮದರ್ಶಿ ಧರ್ಮ ಚಾವಡಿ ಮಾರ್ನಬೈಲ್ ಗಾಯಕರಾದ ಶ್ರೀಮತಿ ಮೋಹಿನಿ ಮೋಹನ್ ಕ್ಯಾಮರಾ ಸಚಿನ್ ಕುಂಪಲ ಎಂಕ್ಲೇಸ್ ಸಹಕಾರ ಕೊಟ್ಟು ನಮ್ಮ ಮಹಿಳಾ ಸೇವಾ ಸಂಘ ಕೊರಗಜ್ಜ ಸೇವಾ ಸಮಿತಿದ ಸರ್ವ ಸದಸ್ಯರಿಲ್ಲ ಪೊರ್ಲ ಗಂಟದ ಒಂಜಿ ಕೊಲೆಂದ ಮಣ್ಣದ ಮಾಯಕಾರಿ ಪೊರ್ಲ ಗಂಟದ ಆಶ್ರಯ ಕೊಲನಿದ ಸ್ವಾಮಿ ಕೊರಗಜ್ಜನ ಅಡಿದಾವರಿಗೆ ಸುರುಕಾದ ತಲೆಬಗ್ಗಾದ ವಂದಿಸ ಒಂದು ಪಂಚವರ್ಣದ ಪುಣ್ಯದ ಮಣ್ಣು ನಮ್ಮೀ ತೊಡುನಾಡಿ ಕಾರಣಿಕ ಮೆರುಗಿನ ಅವೇತೋ ಶಕ್ತಿ ಉಂಡಾಯಿನ ಭೂಮಿ ಬಂದುಲೆ ಕೈಲಾಸಾಧಿಪತಿ ಸ್ವಾಮಿ ಪರಮೇಶ್ವರನ ವರಬಲವನ್ನು ಪಡೆಯುವುದು ಅವತ ಕಷ್ಟದ ಪುರ್ತುಗು ಭಕ್ತಿರು ಓ ಅಜ್ಜ ಪಂದು ಮುಂಜಿಲಿಪ್ಪುಲಿದ್ದಂಡ ಓ ಬಾಲೆ ಪಂದು ಓ ಕೊನ್ನ ಮಾಯಿ ಸ್ವಾಮಿ ಕರಿಯಜ್ಜೆ ಸರ್ವ ಕಷ್ಟನ್ನ ಕರಿಪುನ ಸರ್ವ ಇಷ್ಟನ್ನ ನಡಪವನ ಕರಿಗಂದ ಮಾಯಿ ಸ್ವಾಮಿ ಕೊರಗಜ್ಜೆ ಈ ಮಣ್ಣಿಗೆ ಏನಿ ಕಾಲಗ ಉಣ್ಗುಷ್ಟದೀದು ಬೈದೇರು ಪನ್ಪಿನ ಸ್ವಾಮಿ ಮಾಯಿಗೆ ತಿರಿದಿದ್ದನ ಬಂದುಳು ಅಂಚಿನೆ ಇನಿ ತಾತ ದಿನಟ್ಟು ಆ ಅಜ್ಜನು ಕೊಂಡಾಡು ನಂಚಿನ ಒಂಜಿ ಪದುನು ಆಶ್ರಯ ಕೊಲನಿದ ಮಣ್ಣ ಮಾಯ್ಕಾರಿ ಪನ್ಪಿನ ಪದಪುರ್ಪನು ಸ್ವಾಮಿ ಅಜ್ಜಗ ಸಂದಾಯತ ಮಲ್ಪರೆ ಈ ಒಂಜಿ ಸಾಂಸ್ಕೃತಿಕ ಉಚ್ಚಯದ ಚಾವಡಿಡು ಬುಡುಗಡೆ ಮಲ್ಪರೆ ಸೀರ್ದಂಚಿನ ಭಕ್ತ ಬಂಧುಲಡ ಅನೂಕೇನೊಂದು ಈ ಪದನು ನಿಕ್ಲೆ ತುಂಬು ಸಂದಾಯತ ಮಲ್ತೊಂದುಲ್ಲ ಬಂದುಲೆ ದಿಕ್ ಸಾಹಿತ್ಯ ರಚನೆ ಮಲ್ತಿನಾರ ದೀಕ್ಷಿತ ಡಿಆರ್ ಕುಂಪಲ ಈ ಒಂಜಿ ಪದಕು ಸ್ವರ ಕೊರ್ನಾರು ಶ್ರೀಮತಿ ಮೋಹಿನಿ ಮೋಹನ ಲಕ್ಷ್ಮೀ ಗುಡ್ಡೆ ತಾಂತ್ರಿಕ ಸಲಹೆ ಕೊರ್ನಾರು ಜನನ್ ರಾವ್ ಕುಂಪಲ ಇಂದಿತ ಮಾತ ಸಹಕಾರ ಕೊರ್ನಾರು ವಿದ್ಯಾಧರ್ ರಾವ್ ಕುಂಪಲ ಅವೇ ರೀತಿ ಕ್ಯಾಮರಾ ಸಹಕಾರ ಕೊರ್ನಾರು ಸಚಿನ್ ಶೆಟ್ಟಿ ಕುಂಪಲ ಮಾತಾಡ್ತಂದೆ ಬಂದುಲೆ ಇನಿತಾತದಿನತ ಈ ಒಂಜಿ ಪುಣ್ಯದ ಮಣ್ಣಡು ನಡಪು ನಂಚಿನ ಸಾಂಸ್ಕೃತಿಕ ಉಚ್ಚಯದ ನಡುಟು ಈ ಒಂಜಿ ಬದ್ಧ ಬುಡುಗಡಿಗ ಅವಕಾಶ ಮಲ್ತುಕೊರು ನಂಚಿನ ಶ್ರೀ ಕೊರಗಜ್ಜ ಸೇವಾ ಸಮಿತಿ ಆಶ್ರಯ ಕೊಲನಿ ಅಂಚೆನೆ ಶ್ರೀ ಕೊರಗಜ್ಜ ಮಹಿಳಾ ಸೇವಾ ಸಮಿತಿ ಆಶ್ರಯ ಕೊಲನಿ ಕುಂಪಲ ಇಂಗತ ಅಧ್ಯಕ್ಷರು ಸರ್ವ ಸದಸ್ಯರಿಗಳ ತಿಂಜಿದಿ ಉಡಲ್ದ ಸೊಲ್ಮೆಯನ್ನು ಸಂದಾಯ್ತ ಮತ್ತೊಂದು ದುಂಬತ್ತ ಚಾವಡಿಡೆ ಪದ ಉಡುಗಡೆ
ತನಿಯ ಸಾವಿರ ಭಕ್ತರೆ ಉಡಲಿದ ಹೊರಗ ತನಿಯ ಕರಿಗನ್ನಡ ನಿನ್ನ ಮಾಯನೆ ಕರಿಬಂದದ ನಿನ್ನ ರೂಪನೆ ಕಾಪುಗಿಯೇ ಪೊರ್ಲಖಂಡದ ಒಂಜಿ ಅಡಿ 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 ಕೊಲೆ ಪೊರ್ಲಖಂಡದ ಕಾರ್ಯಕ್ರಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ತೊಕ್ಕೊಟ್ಟು ಅರ್ಪಣೆ ಮಲ್ಪನಂಚಿನ ಅಮರನಾಥನ ಅಮರ ಕಥೆ ಬರೆದ ಶಿವ ಕಥಾ ದೃಶ್ಯ ರೂಪಕ ಬಾರಿ ನಮ್ಮ ಆಶ್ರಯ ಕೋಲನಿ ಪ್ರಥಮ ओ आनंद के सागर तेरी महिमा अपरंपार मेरे परम पिता परमात्मा मेरे परम पिता परमात्मा सदाशिव निराकार परम पिता परमात्मा सदाशिव निराकार ओ आनंद के सागर तेरी महिमा अपरंपार महिमा अपरंपार तेरी
महिमा परम्पार। मेरे परम पिता परमात्मा, ज्ञाता हो, वरदानों के दाता हो। तुम सृष्टि के ज्ञाता हो, वरदानों के दाता हो। काम को पाकर पाए, हम तुमको पाकर पाए, गति सदगति उपहार। महिमा परम्पार तेरी, महिमा परम्पार। मेरे परम पिता परमात्मा, ओंकारेश्वर सर्वेश्वर, मुक्तिदाता मुक्तेश्वर। ओंकारेश्वर सर्वेश्वर, मुक्तिदाता मुक्तेश्वर। जीवन नैया सबकी करते, जीवन नैया सबकी करते। भव सागर के पार, महिमा परम्पार तेरी, महिमा परम्पार। मेरे परम पिता परमात्मा, प्रेम ज्ञान हो परम हो, रूप अनूप हो परम हो। प्रेम ज्ञान हो धर्म हो, रूप अनूप हो परम हो। कल्प वृक्ष के बीज रूप तुम, कल्प वृक्ष के बीज रूप तुम। इस जगत के साथ महिमा परम्पार तेरी, महिमा परम्पार। महिमा परम्पार तेरी, महिमा परम्पार।
ಸುಸ್ವಾಗತ ಸ್ವಾಗತ ಸುಸ್ವಾಗತ. ಮೂಲವತನವಾಸಿ ಜ್ಯೋತಿರ್ಲೋಕವಾಸಿ ಪರಮಧಾಮವಾಸಿ ಮುಕ್ತಿಧಾಮವಾಸಿ ಆತ್ಮಲೋಕ ನಿವಾಸಿ ಶಿವನೇ ಸ್ವಾಗತ ಸುಸ್ವಾಗತ. ಆತ್ಮಲೋಕ ನಿವಾಸಿ ಶಿವನೇ ಸ್ವಾಗತ ಸುಸ್ವಾಗತ. ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ. ಅಜಂ ಅನಾದಿಂ ಆದಿತ್ಯವರ್ಣಂ ಅಚಿಂತ್ಯರೂಪಂ ಅಕಾಯಂ ಅಭೋಕ್ತಂ. ಅಜಂ ಅನಾದಿಂ ಆದಿತ್ಯವರ್ಣಂ ಅಚಿಂತ್ಯರೂಪಂ ಅಕಾಯಂ ಅಭೋಕ್ತಂ. ಪರಂಜ್ಯೋತಿರೂಪಂ ಪರಮಂ ಪವಿತ್ರಂ ಪರಬ್ರಹ್ಮರೂಪಂ ಓಂಕಾರೇಶ್ವರಂ. ಪರಂಜ್ಯೋತಿರೂಪಂ ಪರಮಂ ಪವಿತ್ರಂ ಪರಬ್ರಹ್ಮರೂಪಂ ಓಂಕಾರೇಶ್ವರಂ. ತವ ಸ್ವಾಗತಂ ತವ ಸ್ವಾಗತಂ ತವ ಸ್ವಾಗತಂ. ತವ ಸ್ವಾಗತಂ ತವ ಸ್ವಾಗತಂ ತವ ಸ್ವಾಗತಂ. ಸೃಷ್ಟಿಕರ್ತನು ನೀನು ಸ್ಥಿತಿಪಾಲಕನು ನೀನು ಲಯಕರ್ತನು ನೀನೇ ಭುವನೇಶ್ವರ. ಸೃಷ್ಟಿಕರ್ತನು ನೀನು ಸ್ಥಿತಿಪಾಲಕನು ನೀನು ಲಯಕರ್ತನು ನೀನೇ ಭುವನೇಶ್ವರ. ಆದಿ ಮಧ್ಯ ಅಂತ್ಯ ಸರ್ವಜ್ಞನು ನೀನೇ ಜ್ಞಾನ ಸಾಗರ ನೀನೇ ಜ್ಞಾನೇಶ್ವರ. ಕಲ್ಪವೃಕ್ಷದ ಬೀಜ ಸರ್ವಾತ್ಮರಾಪಿತನು ಕಲ್ಪವೃಕ್ಷದ ಬೀಜ ಸರ್ವಾತ್ಮರಾಪಿತನು ಗೀತೆಯ ಭಗವಂತ ಜಗದೀಶ್ವರ. ಗೀತೆಯ ಭಗವಂತ ಜಗದೀಶ್ವರ. ಮೂಲವತನವಾಸಿ ಜ್ಯೋತಿರ್ಲೋಕವಾಸಿ ಪರಮಧಾಮವಾಸಿ ಮುಕ್ತಿಧಾಮವಾಸಿ. ಮೂಲವತನವಾಸಿ ಜ್ಯೋತಿರ್ಲೋಕವಾಸಿ ಪರಮಧಾಮವಾಸಿ ಮುಕ್ತಿಧಾಮವಾಸಿ ಆತ್ಮಲೋಕ ನಿವಾಸಿ ಶಿವನೇ ಸ್ವಾಗತ ಸುಸ್ವಾಗತ. ಆತ್ಮಲೋಕ ನಿವಾಸಿ ಶಿವನೇ ಸ್ವಾಗತ ಸುಸ್ವಾಗತ. ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ. ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ. ಓಂಕಾರಂ ಸೃಷ್ಟಿಸಾರಂ ವಿಧಿ ವಿಧಿ ಲಿಖಿತಂ ಮೋಕ್ಷದಕ್ಷಂ ಸುಭಿಕ್ಷಂ ಗಂಗಾಂಗಂ ದಿವ್ಯಲಿಂಗಂ ಗಜಮುಖ ವಿನುತಂ ಸಾನ್ನಪೂರ್ಣ ಸಮಕ್ಷಂ. ವೇದಾರ್ಥಂ ವ್ಯಾಸಪೀಠಂ ಸುರಮುನಿ ಸಹಿತಂ ಶಾಂತಿಕಾಂತಂ ಸುಖಾಂತಂ ವಿಶ್ವೇಶಂ
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ತಂದೆ. ಶಿವಾಯ. ತಂದೆ, ಓಂ ನಮಃ ಶಿವಾಯ. ತಂದೆ, ವಂದನೆಗಳು. ಕ್ಷಮಿಸಿ, ನಿಮ್ಮ ಧ್ಯಾನವನ್ನು ಭಗ್ನ ಮಾಡಿದೆ. ಪರವಾಗಿಲ್ಲ ಕಂದ. ಏನು ಸಮಾಚಾರ? ಏನು ಈ ತಂದೆಯ ನೆನಪಾಯಿತೆ? ಎಲ್ಲವೂ ಕ್ಷೇಮವೇ? ಜಗತ್ತಿನ ಜನರ ವಿಘ್ನ ವಿನಾಶದ ಕಾರ್ಯ ಹೇಗೆ ನಡೆಯುತ್ತಿದೆ? ತಂದೆ, ಜಗತ್ತಿನ ಜನರ ವಿಘ್ನಗಳು ಮಿತಿಮೀರುತ್ತಿದೆ. ಆದರೆ ಶಿವಶಕ್ತಿಯಿಂದ ಎಲ್ಲವೂ ನಿವಾರಣೆಯಾಗುತ್ತಿದೆ. ಒಳ್ಳೆಯದು. ತಂದೆ, ನನ್ನದು ಮತ್ತು ಭಕ್ತ ಜನರ ಸಂಶಯ ಹೊಂದಿದೆ, ಬಗೆಹರಿಸುವಿರೋ? ಅದಕ್ಕೇನು ಕಂದ, ಹೇಳುವಂತವನಾಗು. ತಂದೆ, ತಮ್ಮನ್ನು ಈ ಭಕ್ತಲೋಕ ದೇವಾದಿದೇವ ಶಿವಶಂಕರ ಎಂದು 10 ಹಲವು ಕೀರ್ತನೆಗಳನ್ನು ಹಾಡುತ್ತಾ ಮೈಮರೆಯುತ್ತಾರೆ. ಹೌದು. ಆದರೆ ತಾವು ಇನ್ಯಾರನ್ನು ಧ್ಯಾನಿಸುತ್ತಿರುವಿರಿ, ಪ್ರಾರ್ಥಿಸುತ್ತಿರುವಿರಿ, ಓಂ ನಮಃ ಶಿವಾಯ ಜಪ ಮಾಡುತ್ತಿರುವಿರಿ. ಇದರ ರಹಸ್ಯವೇನು? ಮಗನೇ, ಬ್ರಹ್ಮ ವಿಷ್ಣು ಶಂಕರರಲ್ಲಿ ನಾನು ಮೂರನೆಯವನು. ತ್ರಿಮೂರ್ತಿಯಲ್ಲಿ ಒಬ್ಬನಾಗಿದ್ದೇನೆ. ಬ್ರಹ್ಮ ಸೃಷ್ಟಿಕರ್ತನಾದರೆ ವಿಷ್ಣು ಪಾಲನಹಾರ ಮತ್ತು ನಾನು ಲಯಕರ್ತನಾಗಿದ್ದೇನೆ. ಹೌದು ತಂದೆ. ಈ ತ್ರಿಮೂರ್ತಿಗಳಾದ ನಮ್ಮನ್ನು ರಚನೆ ಮಾಡಿದವರು ಯಾರು? ಈ ಸೃಷ್ಟಿ ಸ್ಥಿತಿ ಲಯದ ಜವಾಬ್ದಾರಿ ನೀಡಿದವರು ಯಾರು? ಯಾರು ತಂದೆ? ಆದಿಶಕ್ತಿ, ನಿರಾಕಾರ ಜ್ಯೋತಿ ಸ್ವರೂಪಿ ಶಿವಶಕ್ತಿಯಾಗಿದ್ದಾರೆ. ಹೌದೇ? ಅದೇ ಪರಮಶಕ್ತಿಯನ್ನು ನಾನು ಧ್ಯಾನಿಸುತ್ತಿದ್ದೇನೆ. ಅದೇ ಶಿವ. ಅದನ್ನೇ ನಾನು ಓಂ ನಮಃ ಶಿವಾಯ ಎಂದು ಜಪಿಸುತ್ತಿದ್ದೇನೆ. ತಾವು ಶಿವ ಅಲ್ಲವೇ? ಒಂದು ವೇಳೆ ನಾನೇ ಶಿವನಾಗಿದ್ದರೆ ನನ್ನ ಲಿಂಗರೂಪವನ್ನು ಮುಂದಿಟ್ಟು ತಪಸ್ಸು ಮಾಡುತ್ತಿರುವುದೇಕೆ? ನನ್ನ ನಾಮವನ್ನು ನಾನೇ ಓಂ ನಮಃ ಶಿವಾಯ ಎಂದು ಜಪಿಸುತ್ತಿರುವುದೇಕೆ? ನನ್ನ ನಾಮವನ್ನೇ ಸ್ಮರಣೆ ಮಾಡುವುದು ಉಚಿತವೇ? ಅದು ಹೌದು. ತಾವೇ ತಮ್ಮ ಲಿಂಗರೂಪವನ್ನು ಮುಂದೆ ಇಟ್ಟು ತಮ್ಮ ನಾಮವನ್ನೇ ಜಪಿಸುತ್ತಿರಲಿಲ್ಲ. ಈ ಜಗತ್ತಿನ ದುಷ್ಟ ಶಕ್ತಿಗಳನ್ನು ನಾಶ ಮಾಡಲು ನನಗೆ ಶಕ್ತಿ ಬೇಕಿದೆ. ಅದಕ್ಕೆ ಧ್ಯಾನಾವಸ್ಥನಾಗಿ ಶಕ್ತಿಯನ್ನು ಸರ್ವಶಕ್ತಿವಂತ ಶಿವನಿಂದ ಪಡೆಯುತ್ತಿದ್ದೇನೆ. ಹೌದೇ? ಅಷ್ಟೇ ಏಕೆ, ಸೃಷ್ಟಿಕರ್ತನಾದ ಬ್ರಹ್ಮ ಜಪಿಸುತ್ತಿರುವುದು ಯಾರನ್ನು? ವಿಷ್ಣು ಶೇಷಶಯನದಲ್ಲಿ ಯಾರನ್ನು ನೆನಪು ಮಾಡುತ್ತಾ ನಿಶ್ಚಿಂತ ಸ್ಥಿತಿಯಲ್ಲಿರುವುದು? ಪುರಾಣಗಳ ಪ್ರಕಾರ ರಾವಣನನ್ನು ಸಂಹಾರ ಮಾಡಲು ಶ್ರೀರಾಮ ರಾಮೇಶ್ವರದಲ್ಲಿ ಲಿಂಗರೂಪದಲ್ಲಿ ಪೂಜೆ ಮಾಡಿದ್ದು ಯಾರನ್ನು? ಆ ಸರ್ವಶಕ್ತಿವಂತ ಶಿವನನ್ನು. ಮಹಾಭಾರತದ ಯುದ್ಧದ ಸಮಯದಲ್ಲಿ ಕೃಷ್ಣನು ಗೋಪೇಶ್ವರದಲ್ಲಿ ಆ ಶಿವನನ್ನೇ ಪೂಜೆ ಮಾಡಿದನು. ನಾನು ಸ್ವಯಂ ಅಮರನಾಥದಲ್ಲಿ ಲಿಂಗ ಸ್ಥಾಪನೆ ಮಾಡಿದ್ದು ಆ ಶಿವಪರಮಾತ್ಮನದ್ದು. ಅಲ್ಲಿ ನೋಡು, ಆ ಕಡಲ ಕಿನಾರೆಯಲ್ಲಿ ಪೋರ್ಚುಗೀಸರನ್ನು ಸೋಲಿಸಲು ಸ್ವಯಂ ಉಳ್ಳಾಲದ ರಾಣಿ ಅಬ್ಬಕ್ಕ ಸೋಮೇಶ್ವರದಲ್ಲಿ ಲಿಂಗರೂಪದಲ್ಲಿ ಪೂಜೆ ಮಾಡಿದ್ದು ಅದೇ ಪರಮಾತ್ಮ ಶಿವನನ್ನು. ಜಗತ್ತಿನ ಎಲ್ಲ ಪ್ರಾಚೀನ ದೇವಸ್ಥಾನಗಳು ಶಿವನದ್ದೇ ಆಗಿದೆ. ಅದರಲ್ಲಿ 12 ಜ್ಯೋತಿರ್ಲಿಂಗ ಪ್ರಮುಖವಾಗಿದೆ. ಜ್ಯೋತಿ ಸ್ವರೂಪನಾದ ಪರಮಾತ್ಮನನ್ನು ಪೂಜೆ ಮಾಡಿದ ಪ್ರತೀಕವೇ ಜ್ಯೋತಿರ್ಲಿಂಗವಾಗಿದೆ. ಸರ್ವಧರ್ಮದವರು ಅವನನ್ನು ನಿರಾಕಾರನಾಗಿ ಜ್ಯೋತಿರೂಪನಾಗಿ ನೆನಪು ಮಾಡುತ್ತಾರೆ. ಓ, ಹೌದಲ್ಲವೇ? ಶಿವ ಎಂದರೆ ಮಂಗಳಕಾರಿ, ಅಶರೀರಿ, ಅಯೋನಿಜ, ಅಭೋಕ್ತ, ಅಕಾಯ ಅಂದರೆ ಜನನ ಮರಣ ಚಕ್ರದಲ್ಲಿ ಬರದವನು, ಶರೀರ ಪಡೆಯದವನು, ಸುಖ ದುಃಖದಿಂದ ದೂರ ಇರುವವನು. ಆ ಅಶರೀರಿ ಪರಮಾತ್ಮನನ್ನು ಭಕ್ತರು ಪೂಜೆ ಮಾಡಲು, ಅಭಿಷೇಕ ಮಾಡಲು ಮತ್ತು ತಮ್ಮ ಪ್ರೀತಿಯ ಪರಮಾತ್ಮನನ್ನು ಆರಾಧಿಸಲು ಒಂದು ಮಾಧ್ಯಮವನ್ನು ಮಾಡಿದರು. ಅದೇ ಲಿಂಗರೂಪ.
ಶಿವಲಿಂಗ ಆಗಿದೆ. ಆದರೆ ಇದು ಕೇವಲ ಭೌತಿಕ. ಹೌದು, ಹಾಗಾದರೆ ಶಿವನಿಗೆ ಪ್ರಿಯ ಯಾವುದು? ಶಿವನಿಗೆ ಪ್ರಿಯವಾದುದು ಧ್ಯಾನ, ನೆನಪು. ಹೇಗೆ ನೀನು ನನ್ನನ್ನು ನೆನಪು ಮಾಡಿ ನನ್ನ ಹತ್ತಿರ ನೀನು ಬರುವುದನ್ನು ನಾನು ಅಪೇಕ್ಷಿಸುತ್ತೇನಲ್ಲವೇ, ಅದು ನನಗೆ ಪ್ರಿಯ ಅಲ್ಲವೇ? ಹಾಗೆಯೇ ಶಿವ ಪರಮಾತ್ಮನಿಗೆ ಆತ್ಮರೂಪಿ ಮಕ್ಕಳ ನೆನಪೇ ಪ್ರಿಯ. ಹೌದು, ಪರಮಾತ್ಮ ಯಾವುದೇ ಪೂಜೆ ಪುರಸ್ಕಾರಕ್ಕಿಂತಲೂ ಮನಸ್ಸಿನ ಮೂಲಕ ತಮ್ಮನ್ನು ಆತ್ಮ ಎಂದು ತಿಳಿದು ಆ ಜ್ಯೋತಿ ಸ್ವರೂಪವನ್ನು ನೆನಪು ಮಾಡುವುದನ್ನು ಬಯಸುತ್ತಾರೆ. ಅದೇ ಧ್ಯಾನ, ಅದೇ ಯೋಗ. ಭಗವದ್ಗೀತೆಯಲ್ಲಿ ಅದನ್ನೇ ಮನ್ಮನಾಭವ, ನಿನ್ನ ಮನಸ್ಸು ಎಲ್ಲರಿಂದಲೂ ತ್ಯಜಿಸಿ ನನ್ನನ್ನು ನೆನಪು ಮಾಡು, ನನಗೆ ಶರಣು ಬಾ ಎಂದು ಹೇಳಲಾಗಿದೆ. ಎಲ್ಲ ಧರ್ಮದ ಜನರು ಅದೇ ನಿರಾಕಾರ ಸರ್ವಶಕ್ತಿವಂತನನ್ನು ಬೇರೆ ಬೇರೆ ರೀತಿಯಲ್ಲಿ ನೆನಪು ಮಾಡುತ್ತಾರೆ. ಹಾಗಾದರೆ ತಾವು ಪರಮಾತ್ಮ ಅಲ್ಲ ಎನ್ನುತ್ತೀರಾ? ಪರಮಾತ್ಮನೆಂದರೆ ಎಲ್ಲ ಆತ್ಮರಿಗೂ ಪರಮನಾದವನೇ ಪರಮಾತ್ಮ. ನಾನು ಅವನ ರಚನೆ, ಅವನು ರಚಯಿತ. ಶರೀರಕ್ಕೆ ತಂದೆ ಬೇರೆ ಬೇರೆ ಇರುತ್ತಾರೆ. ನಿನ್ನ ಶರೀರದ ತಂದೆ ನಾನು, ಆದರೆ ನಿನ್ನ ಆತ್ಮದ ತಂದೆ ಪರಮಾತ್ಮ ಆಗಿದ್ದಾರೆ. ಜಗತ್ತಿನ ಸರ್ವ ಮನುಷ್ಯರ ಶರೀರದ ತಂದೆ ಬೇರೆ ಬೇರೆ ಆಗಿದ್ದರೂ ಆತ್ಮನ ತಂದೆ ಒಬ್ಬನೇ, ಪರಮಾತ್ಮ ಆಗಿದ್ದಾರೆ. ನಾನು ದೇವತಾ ಆತ್ಮನಾಗಿದ್ದೇನೆ. ಅದಕ್ಕೆ ತ್ರಿಮೂರ್ತಿಗಳನ್ನು ದೇವತಾಯ ನಮಃ ಎಂದು ಹೇಳುತ್ತಾರೆ. ಹಾಗಾದರೆ ಆ ಸರ್ವಶಕ್ತ ಪರಮಪಿತ ಪರಮಾತ್ಮ ಎಲ್ಲಿದ್ದಾರೆ? ಈ ಪಂಚತತ್ವದಿಂದ ಕೂಡಿದ ಭೂಮಿಯಿಂದ ಮೇಲೆ ಸೂರ್ಯ, ಚಂದ್ರ, ನಕ್ಷತ್ರಗಳಿಗಿಂತ ದೂರ, ಸೂಕ್ಷ್ಮ ಲೋಕಕ್ಕಿಂತಲೂ ದೂರ ಆತ್ಮಗಳ ಲೋಕವಿದೆ. ಅದಕ್ಕೆ ಬ್ರಹ್ಮತತ್ವ, ಪರಂಧಾಮ, ಶಾಂತಿಧಾಮ, ಮುಕ್ತಿಧಾಮ, ನಿರ್ವಾಣವೆಂದು ಕರೆಯುತ್ತಾರೆ. ಅಲ್ಲಿ ಪರಮಾತ್ಮ ಶಿವ ಜ್ಯೋತಿ ಸ್ವರೂಪದಲ್ಲಿ ಇದ್ದಾರೆ. ತನ್ನನ್ನು ಆತ್ಮ ಎಂದು ತಿಳಿದು ಆ ಪರಮಾತ್ಮನನ್ನು ನೆನಪು ಮಾಡಿದರೆ ನಮ್ಮ ಆತ್ಮದಲ್ಲಿ ಶಕ್ತಿ ತುಂಬುವುದು. ಹೌದು ತಂದೆ, ನಿಮ್ಮ ಮಾತು ಸರಿ. ಈ ಜಗತ್ತಿನ ಜನರ ವಿಘ್ನಗಳನ್ನು ವಿನಾಶ ಮಾಡಲು ಆ ಪರಮಾತ್ಮ ಶಿವನಿಂದಲೇ ಶಕ್ತಿಯನ್ನು ಪಡೆದಿದ್ದೇನೆ. ಅದಕ್ಕೆ ನನ್ನನ್ನು ಶಿವಗಣೇಶ ಎನ್ನುತ್ತಾರೆ, ನಿಮ್ಮನ್ನು ಶಿವಶಂಕರ ಎನ್ನುತ್ತಾರೆ ಅಲ್ಲವೇ? ತಂದೆಯ ಜೊತೆ ಮಕ್ಕಳ ಪರಿಚಯ, ಇಂಥವನ ಮಗನೆಂದು. ಮಗನೇ, ಅದು ಯಾಕೆ? ಆ ಸತ್ಯಯುಗಿ ಮಹಾರಾಣಿ ಶ್ರೀ ಲಕ್ಷ್ಮೀ, ಮಹಾರಾಜ ಶ್ರೀ ನಾರಾಯಣರಿಗೆ ತಂದೆ ಶಿವನೇ ಆಗಿದ್ದಾರೆ. ಅವರಿಗೆ ಸತ್ಯಯುಗದ ಆ ಭಾಗ್ಯ ಪ್ರಾಪ್ತಿ ಮಾಡಿದ್ದು ಶಿವನೇ ಆಗಿದ್ದಾರೆ. ಅದು ಹೇಗೆ? ಲಕ್ಷ್ಮಿಯ ಕೀರ್ತನೆಯಲ್ಲಿ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತೇ ಎಂದೆಂದು. ಅದರ ಅರ್ಥ ಏನು ತಂದೆ? ಸರ್ವರ ಮಂಗಳವನ್ನು ಮಾಡುವ ಶಿವನಿಂದ ಸರ್ವಾರ್ಥ ಅಂದರೆ ಸರ್ವರೂಪದ ಶಕ್ತಿಯನ್ನು ಸಾಧನೆ ಮಾಡಿ ಶಕ್ತಿಯನ್ನು ಪಡೆದ ಶರಣರಿಗೆ ರಕ್ಷಣೆ ನೀಡುವ ದೇವಿ ನಾರಾಯಣಿ, ನಾರಾಯಣನ ಅರ್ಧಾಂಗಿ, ನಿನಗೆ ನಮಿಸುವೆ ಎಂದು. ಅಂದರೆ ಶಿವನಿಂದ ಸರ್ವಶಕ್ತಿ, ಸರ್ವಗುಣ, ಸರ್ವಜ್ಞಾನವನ್ನು ಸಿದ್ಧಿ ಪಡೆದವರು ಶ್ರೀ ಲಕ್ಷ್ಮೀ ನಾರಾಯಣ ಆಗಿದ್ದರು. ಸತ್ಯಯುಗದ ಮಹಾರಾಣಿ ಶ್ರೀ ಮಹಾಲಕ್ಷ್ಮಿ, ಮಹಾರಾಜ ಶ್ರೀ ನಾರಾಯಣ ಆ ಪದವಿಯನ್ನು ಅವರು ಹೇಗೆ ಪಡೆದರು? ಯಾವಾಗ ಪಡೆದರು? ಮಗನೇ, ಜಗತ್ತಿನ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತೇನೆ. ಈ ಜ್ಞಾನವನ್ನು ನಾನು ಶಿವನಿಂದ ಪಡೆದಿದ್ದೇನೆ. ಅದೇನು ರಹಸ್ಯ ತಂದೆ? ಈ ಜಗತ್ತಿನ ಎಲ್ಲ ವ್ಯವಸ್ಥೆಗಳು ಚಕ್ರದ ರೂಪದಲ್ಲಿ ತಿರುಗುತ್ತಾ ಇರುತ್ತದೆ. ಹೇಗೆ ಒಂದು ದಿನ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಕಳೆದು ಪುನಃ ಬೆಳಿಗ್ಗೆ ಬರುತ್ತದೆಯೋ ಅದೇ ರೀತಿ ವಾರ 7 ದಿನಕ್ಕೆ ಪುನರಾವರ್ತನೆಯಾಗುತ್ತದೆ. ವರ್ಷ 12 ತಿಂಗಳಿಗೆ, ಸಂವತ್ಸರ 60 ವರ್ಷಗಳಿಗೆ ಪುನರಾವರ್ತನೆಯಾಗುತ್ತದೆ. ಋತು 4 ಕಾಲದಲ್ಲಿ ಪುನರಾವರ್ತನೆಯಾಗುತ್ತದೆ. ಅದೇ ರೀತಿ ಸತ್ಯ, ತ್ರೇತ, ದ್ವಾಪರ, ಕಲಿಯುಗ ಪುನಃ ಸತ್ಯಯುಗವಾಗಿ ಪುನರಾವರ್ತನೆಯಾಗುತ್ತದೆ. ಹೇಗೆ ಮನುಷ್ಯರಿಗೆ 24 ಗಂಟೆ ಒಂದು ದಿನವೋ ಅದೇ ರೀತಿ ಪರಮಾತ್ಮನಿಗೆ ಸತ್ಯ ಬೆಳಿಗ್ಗೆ, ತ್ರೇತ ಮಧ್ಯಾಹ್ನ, ದ್ವಾಪರ ಸಾಯಂಕಾಲ ಮತ್ತು ಕಲಿಯುಗ ರಾತ್ರಿಯಾಗಿದೆ. ಆ ಕಲಿಯುಗವೇ ಶಿವನಿಗೆ ರಾತ್ರಿಯಾಗಿ ಅದನ್ನೇ ಶಿವರಾತ್ರಿ ಎನ್ನುತ್ತಾರೆ.
ಯಾವಾಗ ಜಗತ್ತಿನಲ್ಲಿ ಅನ್ಯಾಯ, ಅಧರ್ಮ, ಅನಾಚಾರದ ರಾತ್ರಿ ಇರುತ್ತದೆಯೋ ಆಗ ಶಿವ ಆ ರಾತ್ರಿಯನ್ನು ಇನ್ನೊಮ್ಮೆ ಸತ್ಯಯುಗ ಎನ್ನುವ ಬೆಳಿಗ್ಗೆಯನ್ನು ಮಾಡಲು ಬರುತ್ತಾರೆ. ಅದೇ ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆದಿಯ ಪುರುಷೋತ್ತಮ ಸಂಗಮ ಯುಗವಾಗಿದೆ. ಹಾಗಾದರೆ ತಂದೆ, ಜಗತ್ತಿನಲ್ಲಿ ಈ ಸಮಯ ಅನ್ಯಾಯ, ಅಧರ್ಮ ವಿಪರೀತವಾಗಿದೆ ಅಲ್ಲವೇ? ಹಾಗಾದರೆ ಇದು ಕಲಿಯುಗದ ಅಂತ್ಯದ ಸಮಯವೇ? ಹೌದು ಕಂದ. ಹಾಗಾದರೆ ಭೂಮಿಯಲ್ಲಿ ಶಿವನ ಅವತರಣೆ ಮತ್ತು ಸತ್ಯಯುಗದ ಸ್ಥಾಪನೆ ಕಾರ್ಯ ಪ್ರಾರಂಭವಾಗಬೇಕಲ್ಲವೇ? ಖಂಡಿತ ಮಗು. ಕಲಿಯುಗದ ಅಂತ್ಯವಾಗಬೇಕಾದರೆ ಸತ್ಯಯುಗ ಸ್ಥಾಪನೆಗೆ ಬೇಕಾಗುವ ವ್ಯವಸ್ಥೆಗಳು ಆಗಬೇಕಾಗಿದೆ. ಪವಿತ್ರ ದೈವಿ ವಂಶದ ರಚನೆಯಲ್ಲಿ ಶಿವನ ಕಾರ್ಯ ನಡೆಯುತ್ತಿದೆ. ಅಲ್ಲಿ ಮಹಾರಾಣಿ ಶ್ರೀ ಲಕ್ಷ್ಮೀ, ಮಹಾರಾಜ ಶ್ರೀ ನಾರಾಯಣ ರಾಜ್ಯದಲ್ಲಿ ಆದಿ ಸೂರ್ಯವಂಶದಲ್ಲಿ ಬರುವ ಪ್ರಜೆಗಳ ನಿರ್ಮಾಣದ ಕಾರ್ಯ ಪೂರ್ಣಗೊಳ್ಳುತ್ತಿದೆ. ಯಥಾ ರಾಜ ತಥಾ ಪ್ರಜಾ, 100% ಸುಖ ಅಲ್ಲಿರುತ್ತದೆ. ಮತ್ತು ಸತ್ಯಯುಗದ ಕೊನೆಗೆ 2 ಕೋಟಿ, ತ್ರೇತಾಯುಗದ ಕೊನೆಯವರೆಗೆ 33 ಕೋಟಿ ಆತ್ಮರುಗಳ ಶಿಕ್ಷಣ ಮತ್ತು ಪರೀಕ್ಷೆಗಳು ಗುಪ್ತವಾಗಿ ನಡೆಯುತ್ತಿದೆ. ದ್ವಾಪರದಲ್ಲಿ 120 ಕೋಟಿ, ಕಲಿಯುಗದ ಅಂತ್ಯಕ್ಕೆ 700 ಕೋಟಿ ಆತ್ಮರುಗಳು ಈ ಭೂಮಿಯಲ್ಲಿ ಪಾತ್ರವನ್ನು ಅಭಿನಯಿಸುತ್ತಾರೆ. ಅದಕ್ಕೆ ಇದನ್ನು ಸೃಷ್ಟಿ ನಾಟಕ ಎಂದು ಹೇಳಲಾಗುತ್ತದೆ. ಸತ್ಯಯುಗಕ್ಕೆ ಕಲಿಯುಗದಿಂದ ಯಾರೂ ಹೋಗಬಹುದೇ? ಎಲ್ಲರಿಗೂ ಆಮಂತ್ರಣ ಇದೆ. ಆದರೆ ಯಾರು ಗುಪ್ತವಾಗಿ ಬಂದ ಪರಮಾತ್ಮನನ್ನು ತಿಳಿದು ಶ್ರೀಮತದಂತೆ ನಡೆದು ಜ್ಞಾನಗುಣ ಶಕ್ತಿಯನ್ನು ಧಾರಣೆ ಮಾಡಿ ಯೋಗಶಕ್ತಿಯಿಂದ ಆತ್ಮವನ್ನು ಸತೋಪ್ರಧಾನ ಮಾಡುತ್ತಾರೆಯೋ ಅವರು ಪ್ರಾಪ್ತಿ ಅನುಸಾರ ಸತ್ಯಯುಗದಲ್ಲಿ ಜನ್ಮ ಪಡೆಯುತ್ತಾರೆ. ಆ ವಿದ್ಯೆ ಯಾವುದು? ಜ್ಞಾನ ಮತ್ತು ಯೋಗ. ಯಾರು ಆತ್ಮ ಮತ್ತು ಪರಮಾತ್ಮನ ಪರಿಚಯವನ್ನು ತಿಳಿದು ಹುಟ್ಟು ಸಾವಿನ ಗುಟ್ಟನ್ನು ಅರಿತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯ ಜ್ಞಾನವನ್ನು ತಿಳಿದು ರಾಜಯೋಗದ ಮುಖಾಂತರ ಆತ್ಮವನ್ನು ಸತೋಪ್ರಧಾನ ಮಾಡುತ್ತಾರೋ ಅವರೇ ಮುಂಬರುವ ಸತ್ಯಯುಗದಲ್ಲಿ ತಮ್ಮ ಯೋಗ್ಯತೆಗೆ ಅನುಸಾರ ಶ್ರೀ ಲಕ್ಷ್ಮೀನಾರಾಯಣರ ಸಾಮ್ರಾಜ್ಯದಲ್ಲಿ ಜನ್ಮ ಪಡೆಯುತ್ತಾರೆ. ಶ್ರೀ ಲಕ್ಷ್ಮೀನಾರಾಯಣರು ಕೂಡ ಈ ಪುರುಷಾರ್ಥದಿಂದಲೇ ಮಹಾರಾಜ ಮಹಾರಾಣಿ ಪದವಿಯನ್ನು ಪಡೆಯುತ್ತಾರೆ. ಇಂತಹ ಸಮಯದಲ್ಲಿ ಆ ಜ್ಞಾನ ಕೊಡುವ ವ್ಯವಸ್ಥೆ ಇಲ್ಲಿದೆ. ವಿಶ್ವದ ಎಲ್ಲ ಮೂಲೆ ಮೂಲೆಯಲ್ಲಿಯೂ ಎಲ್ಲ ಆತ್ಮರಿಗೆ ಈ ಸತ್ಯ ಜ್ಞಾನ ಕೊಡಲು ಸ್ವಯಂ ಪರಮಾತ್ಮ ಈಶ್ವರೀಯ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಿದ್ದಾರೆ. ಇಲ್ಲಿಗೆ ಲಿಂಗ, ಧರ್ಮ, ಭಾಷೆ, ಬಡವ, ಬಲ್ಲಿದ ಎಂಬ ದೇಹಾಭಿಮಾನದ ಅಹಂಕಾರದಿಂದ ದೂರವಾಗಿ ಪರಮಾತ್ಮನಿಗೆ ಶರಣಾಗುತ್ತಾನೋ ಅವನಿಗೆ ಈ ಜ್ಞಾನ ದೊರೆಯಲಿದೆ. ಈ ಜ್ಞಾನ ಕೊಡುವ ಸಂಸ್ಥೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾನಿಲಯದ ಹೆಸರಿನಲ್ಲಿ ವಿಶ್ವದಲ್ಲಿ ಪ್ರಸಿದ್ಧವಾಗಿದೆ. ಬಹಳ ಒಳ್ಳೆಯದು ತಂದೆ. ಯಾರು ಈ ಶಿವ ಪರಮಾತ್ಮನ ಮಹಿಮೆಯನ್ನು, ಶ್ರೀ ಲಕ್ಷ್ಮೀ ನಾರಾಯಣ ಪದವಿಯ ರಹಸ್ಯವನ್ನು ಕೇಳಿದ್ದಾರೋ ಅವರಿಗೆ ಮುಕ್ತಿ ಮತ್ತು ಜೀವನ್ಮುಕ್ತಿ ಪ್ರಾಪ್ತಿಯಾಗಲಿ ಮತ್ತು ಅವರ ಶ್ರೇಷ್ಠ ಮನೋಕಾಮನೆಗಳು ಈಡೇರಲಿ. ಎಲ್ಲರಿಗೂ ಶುಭವಾಗಲಿ. ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಗಂಗಾಂಗಂ ದಿವ್ಯಲಿಂಗಂ ಗಜಮುಖ ವಿನುತಂ ಸಾನ್ನಪೂರ್ಣ ಸಮಕ್ಷಂ ಸಂಚಿತ್ ಪ್ರಕಾಶಂ ಶ್ರಿತ ಜನ ಪರದಂ ಕಾಶಿನಾಥಂ ನಮಾಮಿ. दामोद शेट्टी, ಗಿರೀಶ್ ಆಶ್ರಯ ಕಾಲನಿ, ದಯಮಾಡಿದ ಕಮಲ್ ಆಶ್ರಯ ಕಾಲನಿ ಮಕ್ಕಳು ವೇದಿಕೆ ಬರುಡು. ದಯಮಾಡಿದ ಎಲ್ಲ ಮಾನಾದಿಗೆದ ಕಾರ್ಯಕ್ರಮ ನನ್ನ ಮನಸ್ಸು ಜೋಕುಲು ಡ್ಯಾನ್ಸ್ ಆಯ್ರಂಡು ಆಯ್ನಾಟ ಬೇಗ ಬರ್ತದೆ. ಈ ಕಾರ್ಯಕ್ರಮ ಯಶಸ್ಸನ್ನು ಕೊಂಡು ಬರಲಿಕ್ಕೆ ವಿನಂತಿ ಬಂದೊಂದು ಗಾರ್ಡನ್ ಮಲ್ಪೊಂಡ ಅನ್ನ ಸಾಕಾರ ಕೊರಗಜ್ಜನ ಕಟ್ಟದೆ ಇರುಡು ಕೊರ್ಲ ಕಂಡದೊಂಜಿ ಗಾರ್ಡನ್ ಮಂದು ಗೊತ್ತಿರು ನಮ್ಮ ರಾಮಣ್ಣ ಮೇರೆ ಆಯ್ತಾ ವರ್ಷಂ ಪ್ರತಿ ಆರೈತ
ಪೊರ್ಲ ಗಂಡ ಜವದೂರಿ ಕೆಲಸ ಮಲ್ಪರೆ ಮಲ್ಪೂರಿ ಅಂಚನೆ ಎಂಕಲ ದಾಮೋದರ ಶೆಟ್ಟಿ ಎಂಕಲಿಗೆ ವರ್ಷ ಪ್ರತಿ ಬಾರಿ ಒಂಜಿ ಅಜ್ಜನ ಒಂಜಿ ಕೋಲಾವಡ ಆ ಕಾರ್ಯಕ್ರಮಗಳ ಒಂಜಿ ದ್ವಾರ ಪಾಡ್ದು ಪೊರ್ಲ ಗಂಟದ ಒಂಜಿ ಕಾರ್ಯಕ್ರಮ ನಡಪದು ಕೊಡ್ಪೇರು ಅಂಚನೆ ನಮ್ಮ ಕಮಲ್ ಆರ್ ಎಂಕಲ ಕೊರಗಜ್ಜನ ಕಟ್ಟೆಗೆ ಒಂಜಿ ಪೊರ್ಲ ಗಂಟದ ಒಂಜಿ ಟೈಲ್ಸ್ ವ್ಯವಸ್ಥೆ ಮತ್ತು ಕೊರ್ನಾಡು ಅರೆಗೆ ಎಂಕಲ ಸಮಿತಿ ಬರೋದು ಉಡಲ್ ಸಲ್ಮಾನ್ ಎಂಕಲ ಸಮಿತಿ ಅಧ್ಯಕ್ಷರಾಯಿನ ಪೂರ್ಣಚಂದ್ರ ಪಕ್ಕ ಮಹಿಳಾ ಸೇವಾ ಸಮಿತಿ ಅಧ್ಯಕ್ಷರಾಯಿನ ವಿಶಾಲಕ್ಕ ಅಂಚನೆ ಗೌರವ ಅಧ್ಯಕ್ಷರಾಯಿನ ಯೋಗೇಂದ್ರ ಪಕ್ಕ ವಿನೋದ್ ಕುಂಪಲ ದಯಮಂತ ಎಲ್ಲ ಮಾನಾದಿಗೆ ಮಲ್ಕೊಳ್ಬಾರ್ದು ವಿನೋದ್ ಎಂಕಲ ಗಿರೀಶನ ಅರೆಗೆ ಪರೋಡ ನೋಡಿದಾಗ ಗೊತ್ತಿಲ್ಲ ಎಂಕಲ ಊರ್ದಾರ ಅರೆಗೆ ನಮ್ಮ ಪಂಡಿತ್ ಜಾಸ್ತಿ ಗೊತ್ತಿದೆ ಎಂಕಲಿಗೆ ವರ್ಷ ಪ್ರತಿ ಒಂಜಿ ಕೊರಗಜ್ಜನ ಕೋಲಗು ಊರ್ ನಿಕ್ಲೆ ಬೋರ್ಡ್ ಕೇಂದ್ರ ಎಂಕ್ಲಿಗೆ ಸಾಕಾರ ಕೊನ್ನಾರು ಗಿರೀಶನ್ ಅರೆಗೆ ಎಂಕ್ಲಿಗೆ ಏತ್ ಮಾನದಿಗೆ ಮಂತಲ್ಲ ಯಾರ ದಯ ಗೊತ್ತಿದೆ ವರ್ಷ ಪ್ರತಿ ನಿಕ್ಲೆ ಇಂಚಿನ ಬೋರ್ಡ್ ಹೂ ಬೋರ್ಡ್ ಕೇಂದ್ರ ಎಂಕ್ಲಿ ಸಾಕಾರ ಕೊನ್ನಾರು ಅರೆಗೆ ಎಂಕ್ಲ ಕೊರಗಜ್ಜ ಸೇವಾ ಸಮಿತಿ ಬಕ್ಕ ಮಹಿಳಾ ಸೇವಾ ಸಮಿತಿ ವತಿದು ಎಂಕ್ಲಿ ಉಡಲ್ ಸಂದಾಯಿತ ಮತ್ತೊಂದು ಮಾನಾದಿಗೆ ಮಲ್ಪಡ್ಬಾರ್ದು ವಿನಂತಿ ಮಂತೊಂದಲ್ಲ ದ್ವಿತೀಯ ಮೆರವಣಿಗೆ ನೃತ್ಯ ಕಾರ್ಯಕ್ರಮ मैं आसमान से उतर के आई हूँ। मेरे पास जादू की छड़ी है। इस छड़ी से मैं जादू कर सकती हूँ। आपकी विश पूरी करनी आई हूँ। चू अभी मुझे जाना है। बाय। दुम्बुदा ಉತ್ತರ ಗೋಡೆಗೆ
ಪೂರ್ವಖಂಡಿತ ಮಕ್ಕಳಿಗೆ ಕೊರಗಜ್ಜ ಶ್ರೀಕೃಷ್ಣ ನನ್ನ ಬಂಧುವೇ ನೀನು
हो लगता है साल दिल की तुम जरूरत हो रोको जितना उतनी बगावत हो लगता है साल दिल की तुम जरूरत हो मुझको भी तू जरूरी तू भी नशे में पूरी तो कैसी ये तलब लग गई मुझे तो तेरी लत लग गई ज़माना का ये लत ये लत लग गई मुझे तो तेरी लत लग गई ज़माना का ये लत लग गई मुझे तो तेरी Don't wanna let you out my head. Just like the day that I met you, the day I thought forever. Said that you love me, but that'll last forever. It's cold outside, like when you walked out my life. Why you walk out my life? I get like this every time. On these days I feel like you and me. Heartbreak anniversary. तेरे आगे हूँ बेबस ऐसे ना मैं जो बेहस I don't know what the fuck do करे control मुझे just voodoo करे control मुझे just voodoo करे control मुझे just voodoo करे control और सुनना है तो सब्सक्राइब करो टी सीरीज। दिल वाली गल कर ले ओए जो मेरा हाथ फड़ ले ओए जो मेरे नाल नच ले किसने तुझको रोका गली डायमंड चुम के तू सोना जैसे तेरे घूम के वो गल मेरी जाई सुन के तुझे रब ने बनाया अनोखा ना तड़फा बेबी कर दे तू हाँ मेरा कर दे जीना सौखा कोका तेरा कुछ कहता नहीं कोका तेरा कुछ कहता नहीं लहंगा तेरा लुट पुट लहंगा नहीं कोका मेरा कुछ कहना नहीं कोका मेरा कुछ कहना नहीं कोका मेरा कुछ कहना नहीं कोका सेलिब्रेशन नाचो धनाधन म्यूजिक बजाओ कह दो ये सबसे सेलिब्रेशन नाचो धनाधन म्यूजिक बजाओ कह दो ये सबसे आज की पार्टी मेरी तरफ से आज की पार्टी मेरी तरफ से चंद को बोलो रे पलक से आज की पार्टी मेरी तरफ से चंद को बोलो रे पलक से आज की पार्टी मेरी तरफ से ಪೂರ್ಣಗಂಡಿದ ನೃತ್ಯ ಮಂಚನ ಲತಿಕಾ ಟೀಕೆ ಮೇರೆಗೆ ಉಡಲ್ ಜಿಲ್ಲೆ ಸೊಲ್ಮೆನ್ ಸಂದೇಶ ಮಂತಂದು ಅರಿನಾಕ್ಷಿ ಬೇರೆ ಬರ್ತದೆ ವೇದಿಕೆ ಬರ್ತದೆ ಮಾನಾಟಿಕೆ ಮಲ್ಪಡಬಾರದು ವಿನಂತಿ ಮಂತಂದಿಲ್ಲ ದುಂಬದ ನೃತ್ಯ ಕಾಲನಿ ಕಿಡ್ಸ್ ಆಶಯ ಕಾಲನಿ ಕಂಪಲ ಮುಗಿಲಿದ್ದು ನೃತ್ಯ ಅರಿನಾಕ್ಷಿ ಬೇರೆ ಗೋದು ಮಾನಾಟಿಕೆ ಮಲ್ಪಡಬಾರದು ವಿನಂತಿ ಮಂತಂದಿಲ್ಲ
ಕಾಲನಿ ಕಿಡ್ಸ್ ಆಶ್ರಯ ಕಾಲನಿ ಮಕ್ಕಳಿருந்து ದುಮ್ಮದ ನೃತ್ಯ. கொக்கரக்கோ எவ்வடிய கொக்கரக்கோ இருந்த இருட்டலாம் இனிமேலே கொக்கரக்கோ கொக்கரக்கோ சேவல் கொக்கரக்கோ சேவல் கூவக்குள்ளே வேட்டை கோழி கொக்கரக்கோ சங்க சக்கரம் போல மனசு சுத்தர வேளை சுராங்க நிற்க மாலுக்கனவா பாருவானம் துணி துவைத்தது மேகம் விலகி போகுது சோகம் நீவா
ಏನೋ ಮನಂ ಕಣ್ಣಾಡಿದೆ ஏதோ சுகம் உள்ளூரதே ಏನೋ ಮನಂ ಕಣ್ಣಾಡಿದೆ விரல்கள் தொடவா விருந்தேன் பிறவா மாரோடு கண்கள் மூடவா மலரே மௌனமா மௌனமே வேதமா காற்று போல வந்து கண்கள் மெல்ல திறந்தே பூவே என்னை தள்ளாதிரு பூவே என்னை தள்ளாதிரு மலரே மௌனமா மௌனமே வேதமா மலரே மௌனமா மௌனமே ಕೊರಗಜ್ಜ ಸೇವಾ ಸಮಿತಿ ಬಗ್ಗೆ ಮಹಿಳಾ ಸೇವಾ ಸಮಿತಿಯ ಸದಸ್ಯರಾದ ಶ್ರೀಯುತ ಆನಂದಿ ಬೇರೆ ಮಾನದಿಗೆ ಮಲ್ಪಡುವುದು ವಿನಂತಿ ಬಂದಿಲ್ಲ. ಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ ನಿಂಬಿಯ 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 ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ ಇರುವೋಳೆ ಉಲ್ಗಾದ ಸದ್ದಿಗೆ ಒದಗೋಳೆ ಒದಗೋಳೆ ಉಲ್ಗಾದ ಸದ್ದಿಗೆ ಒದಗೋಳೆ ಸರಸ್ವತಿಗೆ ನಮ್ನಾಲಿಗೆ ತೊಡರ ನೀ ಗಲ್ಪ ನಿಂಬಿಯ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ ಶಿವಾನಿ
ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪ ಕುಲಕ್ಕೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹೂ ಯಾಹೂ, ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪ ಕುಲಕ್ಕೂ ಹಬ್ಬ. ಅಚ್ಚರಿಗಳ ರಾಶಿ, ಅಲ್ಲಿದೆ ಮಳೆ ಹನಿ, ಇಲ್ಲಿದೆ ಬಿಸಿಲ ಬಿಸಿ, ಹೃದಯ ಬಯಸುವ ಸುಖದ ಚಿತ್ರಕ್ಕೆ, ಹೃದಯ ಬಯಸುವ ಸುಖದ ಚಿತ್ರಕ್ಕೆ, ಕಣ್ಗಳೇ ಗಾಜಿನ ಪರದೆಯು, ಇಂದು ಉಸಿರಿಗೆ ಹಬ್ಬ, ಉಪ್ಪು ಬೆದೆಗೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹೂ ಯಾಹೂ, ಇಂದು ಮರಳಿಗೆ ಹಬ್ಬ, ಉಪ್ಪು ಗಾಳಿಗೂ ಹಬ್ಬ, ಇಂದು ಕಡಲಿ ರೈಸಿಂಗ್ ಸ್ಟಾರ್ ಜೋಕುಲ್ನ ನೃತ್ಯ ಪೂರ್ಲ ಗಂಡದ ನೃತ್ಯ. पटोला रख रहा है स्वैग, सूट पटियाला शाही चुन्नी तेरी ब्लैक, आओ मुंडे होके परदे तेनू तक तक के नचे जदू हथ तू लके उत्ते रख के। प्रॉपर पटोला रख रहा है स्वैग, सूट पटियाला शाही चुन्नी मेरी ब्लैक, आओ मुंडे होके परदे मैनू तक तक के नचे जदू हथ ना लके उत्ते रख के। मुझे मेरे घर से उठा
उठा उठा ले कहीं छुपा हाँ छुपा हाँ छुपा छुपा दे घर से उठा हाँ उठा हाँ उठा उठा ले कहीं छुपा हाँ छुपा हाँ छुपा छुपा दे छूटे सारे ब्रोस की अब तो बेबी रोज की नीड तेरी डोज की पड़ी मुझको बॉडी कौन ड्रेस ममा आंखें करे ब्लेस ममा ट्रिप ग्लूकोस की चढ़ी मुझको पकड़ो तेरी भैया करे चैया चैया बनूं तेरा सैया let me be your hot lover baby you my top tucker top tucker शुभ बोए बादशाह रात का है अपना मजा आ यार मस्ती में तू झूम जा ओ इस रात का है अपना मजा आ यार मस्ती में तू झूम जा बैठा है क्या सीटी बजा लुंगी पकड़ के जरा घूम जा ये डांस तेरा देख देख झटके लगे तेज तेज दिल सबका धक धक करे रंट लगा रे मना चाह तो सबको करंट लगा रे रंट लगा रे मना चाह तो सबको करंट लगा रे तुमका मेरा एक्सीलेंट लगा रे मना चाह तो सबको करंट लगा रे ಕಾಸುದ ಪೆಟ್ಟಗ ಊರುದ ಪಿಲಿಕುಲು ನಲಿಪುನ ಪೊರ್ಲು ತುಯನ ಆಸೆದ ಕನ್ನಡ ಊರುದ ಪೊನ್ನಲು ತಿಲಿಪುನ ಮರ್ಲು ತುಯನ ಕಾಸೆದ ಪೆಟ್ಟಗ ಊರುದ ಪಿಲಿಕುಲು ನಲಿಪುನ ಪೊರ್ಲು ತುಯನ ಆಸೆದ ಕನ್ನಡ ಊರುದ ಪೊನ್ನಲು ತಿಲಿಪುನ ಮರ್ಲು ತುಯನ ಅರೆ ಹೋ ಗಯಾ ದೀವಾನಾ ಬಲ ನಲಿಪು ಗಯಾ ಹೂ ಜವಾನಾ ತನ ಬಾರಿ ಜ್ವಾಲಿಯ ನಮ್ಮನೆ ದಿವನ ತಾಸುದ ಪೆಟ್ಟಗ ಊರುದ ಪಿಲಿಕುಲ್ ನಲಿಪುನ ಪೊರ್ಲು ತುವರ ಆಸೆದ ಕನ್ನಡ ಊರುದ ಪೊನ್ನಲು ತಿಲಿಪುನ ಮರ್ಲು ತುಯರ
गजरा बाल में गजरा बिंदिया जो लगाई रे, देख के मेरी मस्त जवानी चंदा भी शर्माए। मेरी चूनर उड़ उड़ जाए, मेरी चूनर उड़ उड़ जाए। चले जब ये पुरवाई बजी दिल में शहनाई, तू ही मेरे सपनों का वो सजना। मैंने चूड़ी है कनकाई, अब तो आजा तू हर जाई। मैंने चूड़ी है कनकाई, अब तो आजा तू हर जाई। मेरी सांसों में तू है बसा ओ सजना, आ जाना तरसा। रात भर करे बातें तेरी, ये तेरी आए जो तेरी यादें, रुक रुक चले सांसें मेरी, ये मेरी। हाँ कुछ प्यार है तुमसे, हाँ कुछ में ही तो मेरा जहाँ। मनहारी तनहारी सुकुमारी बेतमा। Báilame como si fuera la última vez y enséñame ese pasito que no sé, un besito bien suavecito, bebé. Taqui taqui, taqui taqui rumba. नैनो वाले ने, नैनो वाले ने, नैनो वाले ने छेड़ा मन का प्याला, छलकाई मधुशाला मेरा चैन रैन नैन। Shawty get a piece, baby. Crazy, shawty take it slow, then chitty chitty. Every time you get it, قومي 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 رقصي، وريهم جمالك يا الله انت يا بنية. ಮೇರೆಡ್ದು ಪಿರೊಂಜಿ ಪೊರ್ಲಗಂಡದ கூரமான கனவு இன்று உயிரை கொண்டு போனதே, உயரமான கனவு இன்று தரையில் வீழ்ந்து போனதே. இசையும் போனது திமிரும் போனது, தனிமை தீலை வாடிரே. நிழலும் போனது நிஜமும் போனது, எனக்குள்ளே தேடிரே. கனவை கனவே கரைவதேனோ, கரங்கள் நரமாய் கரைவதேனோ. நினைவே நினைவே அறைவதேனோ,
கண்கள் ரெண்டும் நீரிலே மீனை போல வானிலே கடவுளும் பெண் இதயமும் இருக்குடாட இல்லையா ஓ நானும் இங்கே வழியிலே நீயும் அங்கோ சிரிப்பிலே காற்று இன்று தேடிரே
ನೃತ್ಯ ವೀಕ್ಷ ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರಗೆ ಮಾಯೆ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗಲ ಸರಸ ಛಾಯೆ ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ ಗಾಡಿ ಹತ್ತಿ ಬಂತೊಂದು ಕಲಾಕೃತಿ ಸರ್ವಾಂಗ ನರಂ ಐತಿ ಸೌಂದರ್ಯ ಗರಂ ಐತಿ ಹೈ ಕ್ಲಾಸು ಹಂಸ ನಡಿಗೆ ಹಲ್ಲಂಡೆ ವಂಶ ಬೆಡಗಿ ಸುತ್ತಳತಿ ಮೊಸರು ಗಡಿಗೆ ಸವಿನಂತಿ ಕೇಳ ಹುಡುಗಿ ಸೊಂಟ ಸುಮುಖ ಯಾಕ ಬಿಡುತ್ತಿ ಶೇಕ್ ಇಟ್ ಪುಷ್ಪವತಿ ಶೇಕ್ ಇಟ್ ಪುಷ್ಪವತಿ ఏది నాకు తట్టలేదు గాని అమ్ము ఈ లవ్ అనేది బబ్లు గమ్ము అంటుకున్నదంటే పోదు నమ్ము ముందు నుంచి అందరన్న మాటే గాని మళ్ళీ అంటున్నానే అమ్ము ఇది చెప్పకుండా వచ్చే తుమ్ము ప్రేమ నా పలివు నన్ను నమ్ము ఎటగానే ఎదురు చూకి తగినట్టుగా నువ్వు బదులు చెబితివే అరి దేవుడా లోపడే పిల్లడాంట దగ్గరై నన్ను చేరదీస్తివే బుట్ట బొమ్మ నన్ను చుట్టుకుంటివే జిందగీకే అడ్డ బొమ్మై జంట కట్టుకుంటివే బుట్ట బొమ్మ నన్ను చుట్టుకుంటివే జిందగీకే పొలం గట్టు దుమ్ములోన పోట్ల గిట్ట దూకినట్టు పొలేరమ్మ జాతరలో పోతరాజు ఊగినట్టు పిర్రు చెప్పులేసుకొని కర్ర సాము చేసినట్టు మర్రి చుట్టూ నీడలోన కుర్ర గుంపు కూడినట్టు ఎర్ర జొన్న రొట్టెలోన మిరప దుక్కు కలిపినట్టు నా పాట చూడు నా పాట చూడు నా పాట చూడు నాటు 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 తీర నాటు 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 పూర నాటు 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 పచ్చి మిరపలాగా పిచ్చ నాటు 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 పిచ్చు కత్తిలాగా వెర్రి నాటు रोमियो रोमियो भड़के प्रेमियो काहे गले पड़े हो बिन बुलाए बारातियों ले तो गई गलेगा रंग में हमारे
जटाटवीगलज्जल प्रवाहस्थले गलेवलम्ब्य लम्बिताम्बुजङ्गतुङ्गमालिकान्तमड्डमड्डमड्डमन्निनादवड्डमर्वयं चकार चण्डताण्डवं तनोतु नः शिव शिवं जटाकटाह सम्भ्रम भ्रम निलिम्ब निर्झरी विलोल वीचि वल्लरी विराजमान मूर्धनि धगद्धगद्धगज्ज्वलल्ललाट पट्ट पावके किशोर चन्द्रशेखरे रति प्रतिक्षणं मम जटाभुजंग पिंगल स्फुरत्फणामणि प्रभा कदंब कुंकुमद्रव प्रलिप्त दिग्वधूमुखे मदान्त सिंधुर स्फुरत्वगुत्तरीय मेदुरे मनो विनोदमद्भुतं बिभर्तु भूत भर्तरी ओम नमः शिवाय सदा शिवं भजाम्यहं सदा शिवं भजाम्यहम् ॐ नमः शिवाय प्रफुल्लनीलपङ्कज प्रपञ्चकालिमप्रभावलम्बिकण्ठकन्दली रुचिप्रबद्धकन्धरं स्मरच्छिदं पुरच्छिदं भवच्छिदं मखच्छिदं गजच्छिदान्धकच्छिदं तमन्तकच्छिदं भजे अखर्व सर्वमङ्गलाकलाकदम्बमञ्जरी रसप्रवाह माधुरी विजृम्भणा मधुव्रतं स्मरान्तकं पुरान्तकं भवान्तकं मखान्तकं गजान्तकान्धकान्तकं तमन्तकान्तकं भजे नित्यमेव मुक्तमुक्त
उत्तमोत्तमोत्सवं पठन् स्मरन् ब्रुवन्नरो विशुद्धिमेति सन्ततं हरे गुरौ सुभक्तिमाशु याति नान्यथा गतिं विमोहनं हि देहिनां सुशङ्करस्य विमोहनं हि देहिनां सुशङ्करस्य विमोहनं हि देहिनां सुशङ्करस्य चिन्तनो ಸಂದೇಶ ಬಂದಿದೆ ದುಂಬುದ ನೃತ್ಯ ಸಿಂಚನ ಬಕ ಜೀವಿತ ಮೇರೆ If you love me, you gotta show me. मुझसे दूर कहीं ना जा, बस यही कहीं रह जा, मैं तेरी दीवानी रे, अफसोस तुझे है क्या। मुझसे दूर कहीं ना जा, बस यही कहीं रह जा, मैं तेरी दीवानी रे, अफसोस तुझे है क्या। तेरी मेरी कहानी नहीं बन गई, तू मेरा हो गया, मैं तेरी हो गई, जहाँ जाए तू संग मुझे ले जा, ले जा, ले जा, ले जा, ले जा, ले जा, महकी रात में चुरा के सारे रंग ले जा, सारे रंग ले जा, रातें रातें में भीगूं साथ में, तू ऐसी मुलाकात दे जा, Back it up now. ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರಗೆ ಮಾಯೆ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸ ಛಾಯೆ ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ मस्तियों का ये समा है, सेलिब्रेशन वाली बात है, फिक्र किसको है जहाँ की, मैं तेरे तू मेरे साथ है, तो तुम्हें बन के बेफिकर जरा देख तो इधर, मेरी आंखों से सब टेलीकास्ट हो गया, जो तूने आंखों से आंखें लड़ाई, जो मैंने खींच तेरी पकड़ी कलाई, तो दिल मेरा कास्ट हो गया, आंखों से टेलीकास्ट हो गया, ये दिल मेरा कास्ट हो गया, आंखों से टेलीकास्ट हो गया। झटका जरा सा महसूस हुआ एक, लाइफ की गाड़ी ने कस के मारा ब्रेक, हो रहा है क्यों कंफ्यूज मेरे दिल, मशवरा मेरा तू आजमा के देख, यही उम्र है कर ले गलती से मिस्टेक, यही उम्र है कर ले गलती से मिस्टेक, यही उम्र है कर ले गलती से मिस्टेक, यही उम्र है कर ले
मिस्टेक बेटा चल मसल फुलाना थोड़ी बॉडी बनाना तेरे चिकने गालों पे स्टबल की फसल उगाना अरे रे रे अबे चल बेटा शुरू हो जा गुरु बगल उठा के थोड़ा डियो लगाना किसी बगल वाली को मर्दानी खुशबू सुंघाना चल ऊपर के दो बटन ढीले करके बताना बालों वाला सीना दिखाना बालों वाला सीना दिखाना बरसों तलक तू साइकिल पे घूमा है हाईवे पे मोटर साइकिल भगा के देख स्पीड में तुझको अगर सर्दी लगे तो सीट पे पीछे लड़की बिठा के देख यही उम्र है कर ले गलती से मिस्टेक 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 बेटा ನಮನ ಭಾಷೆ ಡೆನ್ನ ಡೆನ್ನ ನಾಡೆನ್ನ ನಡೆನ್ನ ಮಗುವಪ್ಪೆ ಬಟ್ಟಿನ ಪೊರ್ಲುನು ತೂಲೆ ಡೆನ್ನ ಡೆನ್ನ ನಾಡೆನ್ನ ನಡೆನ್ನ ಈ ತುಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ ಡೆನ್ನ ನಾಡೆನ್ನ ನಡೆನ್ನ ಬಟ್ಟಿನ ಪೊರ್ಲುನು ತೂಲೆ ಡೆನ್ನ ಡೆನ್ನ ನಾಡೆನ್ನ ನಡೆನ್ನ ಈ ತುಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ ಡೆನ್ನ ನಾಡೆನ್ನ ನಡೆನ್ನ ಮಗುವಪ್ಪೆ ಬಟ್ಟಿನ ಪೊರ್ಲುನು ತೂಲೆ ಡೆನ್ನ ಡೆನ್ನ ನಾಡೆನ್ನ ನಡೆನ್ನ ಈ ತುಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ ಡೆನ್ನ ನಾಡೆನ್ನ ನಡೆನ್ನ ಭೈರ ದೇವರನ ಕಾರ್ಣಿಕದ ಮಣ್ಣಗೆ ಹಿರಿಯ ಕುಲು ನಂಬುದಿನ ಸಾರ ಮಾಣಿ ಸತ್ಯಲುಗೆ ತುಳು ಭಾಷೆನು ಗೋರಿಪುಗ ತುಳುವ ಸೀಮೆ ಸುಗಿಪುಗ ಕಡಲ ರಾಜ್ಯದಂಚಿಗ ತುಳು ಭಾಷೆನ ಪಸರಗ ಪರಶುರಾಮ ದೇವರ ಉಂಡು ಮಲ್ತಿನ ತುಳುನಾಡು ಮುಲು ಜನ್ಮ ಪಡೆತಿನ ನಮ್ಮ ಭಾಗ್ಯದ ಬೂಡು ಎತ್ತು ಪಂಡಲ ಮುಗಿಯಂಗಪ್ಪೆ ಹಿರೇನ ಪೊರ್ಲನು ಸುಗರ್ಯರಪ್ಪ ನಮ್ಮ ತುಳುವಪ್ಪೆ ಬಟ್ಟಿನ ಪೊರ್ಲುನು ತೂಲೆ ಡೆನ್ನ ಡೆನ್ನ ನಾಡೆನ್ನ ನಡೆನ್ನ ಈ ತುಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ ಡೆನ್ನ ನಾಡೆನ್ನ ನಡೆನ್ನ ತುಳುವಪ್ಪೆ ಬಟ್ಟಿನ ಪೊರ್ಲುನು ತೂಲೆ ಡೆನ್ನ ಡೆನ್ನ ನಾಡೆನ್ನ ನಡೆನ್ನ ಈ ತುಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ ಡೆನ್ನ ನಾಡೆನ್ನ
ಚಂದ ಪನೋಲಿ ಬುಡಪ ವೆಚ್ಚ ವನ್ನರನ ಚಳಿ ಯಾನು ಮಂಗಳೂರ್ದ ಜವನರ ಪಾಂಚಾಲಿ ಯಾನು ಮಂಗಳೂರ್ದ ಜವನರ ಪಾಂಚಾಲಿ ಚಮೇಲಿ ಅಂತಂದ ಪನೋಲಿ ಬುಡಪ ವೆಚ್ಚ ವನ್ನರನ ಚಳಿ ಯಾನು ಮಂಗಳೂರ್ದ ಜವನರೆ ಪಾಂಚಾಲಿ ಯಾನು ಮಂಗಳೂರ್ದ ಜವನರೆ ಪಾಂಚಾಲಿ ಬೂಜಿ ಮೊನೆ ತೋಜೊಂದುಂಡು ಆಜಿ ಕಣ್ಣು ತೂವೊಂದುಂಡು ಲೆತ್ತನ ಈಯನ ಲೆತ್ತಿನಿ ಇದ್ದಿಂದ ಲೆಪ್ಪುಲಗೆ ಬಚ್ಚಿರೆ ತಿನ್ನೆರೆ ಬೋಡು ಸುಣ್ಣ ಕೊರ್ಪನ Come on baby, let's go on the bullet. On the bellow part, kundam do it. Come on baby, let's go on the bullet. On the bellow part, kundam do it. पुष्पावती take it पुष्पावती take it पुष्पावती ದಿನ ಗೌಜೀಡ್ ದಿನನೆ ಪೋಪುಜೆ ಕಣ್ಣದರ ಪೆಲಂ ಚಂದನೆ ಅಲೆನೆ ತೂಪುಂಡೆ ದಿನರು ಬೈದಿನ ಗೌಜೀಡ್ ದಿನನೆ ಪೋಪುಜೆ ಕಣ್ಣದರ ಪೆಲಂ ಚಂದನೆ ಅಲೆನೆ ತೂಪುಂಡೆ ಕಾಜಿದ ಕನ್ನೋಟ ಸೋಜಿಗ ರಂಪಾಟ ಎನ್ನೆಜಿದ ಕಂಡೋಡು ನವಿಲಂಜಿನ ತಂದು ಬರ್ಪುನ ಪರ್ಲುತ್ತುಯೇ ಬಾರಿ ತಮ್ಮನ ಏಕತ್ತಾಳೆ ಕವಿದಿನ ಮುಗದ ಮಾನೋಡು ಮಿಂಚಿದ ಸಂಚಾರನ ದಿನ್ನೆರು ಬೈದಿನ ಗೌಜೀಡ್ ದಿನನೆ ಪೋಪುಜೆ ಕನ್ನದರ ಪೆಲ ಮುಚ್ಚಂದನೆ ಅಲೆನೆ ತೂಪುಂಡೆ ಗಂಟಿದ ನೃತ್ಯ ಮಂಚಿನ ಏಕಲ ಸಿರಿಗ ಪಾಜಬ
ಶಿಲೆಗಳು ಸಂಗೀತವ ಹಾಡಿವೆ ಶಿಲೆಗಳು ಸಂಗೀತವ ಹಾಡಿವೆ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅನುದಿನ ಅನುಕ್ಷಣ ಕುಣಿಯುತ್ತಾರೆ ಶಿಲೆಗಳು ಸಂಗೀತವ ಹಾಡಿವೆ ಕುಣಿಯುವ ಕಾಲ್ಗೆಜ್ಜೆ ಘನ ಘನ ಎನ್ನುವಂತೆ ಹರಡಿದ ಕಣ್ಣಲ್ಲಿ ಬಣ ಬಣವಂತೆ ಕುಣಿಯುವ ಕಾಲ್ಗೆಜ್ಜೆ ಘನ ಘನ ಎನ್ನುವಂತೆ ಹರಡಿದ ಕಣ್ಣಲ್ಲಿ ಬಣ ಬಣವಂತೆ ಆಶಿಷ್ಟಿಯ ಹೊಂಬೆಳಕಿನ ಸೌಂದರ್ಯದ ಕಣ್ಣಿಗೆಯರು ವರವಾಗಿದು ಶರಣು ಎಂದು ಭಕ್ತಿಯಲ್ಲಿ ಶ್ರೀಹರಿಯ ಸ್ತುತಿಸುವ ಸಂಗೀತವ ಹಾಡಿವೆ ಶಿಲೆಗಳು ಸಂಗೀತವ ಹಾಡಿವೆ ಶಿಲೆಗಳು ಸಂಗೀತವ ಶಿಲೆಗಳು ಸಂಗೀತವ ಶಿಲೆಗಳು ಸಂಗೀತವ ಶಿಲೆಗಳು ಸಂಗೀತವ ಹಾಡಿವೆ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅನುದಿನ ಅನುಕ್ಷಣ ಕುಣಿಯುತ್ತಾರೆ ಶಿಲೆಗಳು ಸಂಗೀತವ ಹಾಡಿವೆ ಶಿಲೆಯಲ್ಲಿ ಕಲೆಯನ್ನು ಸೇರಿದ ಗಾನಸಾದ ಪದಸಾದ ಗಾಗರಿಸ ಗಾಗರಿಸ ಗದಗದ ಗಾಗ ಪದಪದ ಪಗರಿಸ ಗದಸ ಶಿಲೆಯಲ್ಲಿ ಕಲೆಯನ್ನು ಸೇರಿದ ಕಲೆಯನ್ನು ಶಿಲೆಯಲ್ಲಿ ಹರಡಿಸಿದ ಉಳಿಯಿಂದ ಮೇಲೆ ಹೊಸನಾದ ತಂದು ಹೊಸ ರೂಪ ತಂದ ಕಲೆಗಾರನ ಉಳಿಯಿಂದ ಮೇಲೆ ಹೊಸನಾದ ತಂದು ಹೊಸ ರೂಪ ತಂದ ಕಲೆಗಾರನ ಯಾವ ರೀತಿ ಈಗ ನಾನು ಹಾಡಿ ಹೊಗಳುವುದು ಕುಣಿಯುವುದು ಎನ್ನುತ್ತ ಸಂಗೀತವ ಹಾಡಿವೆ ಶಿಲೆಗಳು ಸಂಗೀತವ ಹಾಡಿವೆ ಗರಿಸ ಗರಿಸದ ಸರಿ ಗರಿಸ ಸರಿ ಗಮದ ಪದ ಪದ ಗರಿ ಸದದ ಗ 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 ಸರಿ ದ ಸ ಸ ಸ ಗ ಗ ಗ ಪ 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 ದ ಪ ಗ ಗರಿ ಸ ದ ಪ ಗ ಗರಿ ಸ ಸರಿ ಸ ಗ ಗರಿ ಪ ಪ ದ ಸ ದ ದ ದ ಸ ಸ ಸ ದ ದ ಸ ಸ ಸ ಪ ದ ದ ರಿ ಪ ದ ದ ರಿ ಗರಿ ಗ ಗ ಸರಿ ಸ ದ ಸ ದ ಪ ದ ಗರಿ ಗರಿ ಸರಿ ಸ ದ ಸ ದ ಪ ದ ದ ಗ ಇಲ್ಲಿ ನೋಡೆ ಪುಷ್ಪ ಮಾತಾಡೆ ಪುಷ್ಪ ನನ್ ಮುದ್ದು ಪುಷ್ಪ ಏ ಪುಷ್ಪ ಪುಷ್ಪ ನನ್ ಹೆಂಡ್ರು ಪುಷ್ಪ ನಿನ್ ಕಂಡ್ರೆ ಪುಷ್ಪ ಎದೆಯೊಳಗೆ ಪುಷ್ಪ ಅರಳೈತೆ ಪುಷ್ಪ ಸೂಜಿ ಮಲ್ಲೆ ಜಾಜಿ ಮಲ್ಲೆ ಮೈಸೂರ್ ಮಲ್ಲೆ ನೀನೆ ಪಾಪ ಬಂದ್ರೆ ಕೆಂಪಾಗ್ತೀಯ ಸಾಲ ಚಂದ ನೀನೆ
ನೋಡೆ ಪುಷ್ಪ ಮಾತಾಡೆ ಪುಷ್ಪ ನನ್ ಮುದ್ದು ಪುಷ್ಪ ಏ ಪುಷ್ಪ ಪುಷ್ಪ ನನ್ ಹೆಂಡ್ರು ಪುಷ್ಪ ನಿನ್ ಕಂಡ್ರೆ ಪುಷ್ಪ ಎದೆಯೊಳಗೆ ಪುಷ್ಪ ಅರಳೈತೆ ಪುಷ್ಪ அம்சமா அழகா ஒரு பொண்ண பார்த்த உடனே பஞ்சரான ஆமாப்பா அம்சமா அழகா ஒரு பொண்ண பார்த்த உடனே பஞ்சரான அது கண்ணா இல்ல கரண்டா கன்ஃபியூசன் அவ அழக பத்தி பாட இல்ல எஜுகேஷன் என் மனசு நீ உனக்கு ஒரு பிளே ஸ்டேஷன் நீ இருக்கு இடம் எனக்கு ஒரு ஹில் ஸ்டேஷன் குட் பப்புலேஷன் ஒரு சென்சேஷன் நீ வேணும் பண்ண போற டெலிடேஷன் Waris UK. सावली सलोनी अदाएं मनमोनी तेरी जैसी ब्यूटी किसी की भी नहीं होनी ठंडे की बोतल में तेरा अपना रंग से कट कट मत पी लो कोका कोला तू शोला शोला तू कोका कोला तू शोला शोला तू बोली I love you मैंने बोले तो बोतल तेरी मैं पै जब रोला यू के सारे तुझे बोले कोका कोला तू नलिना ಮಿರ್ನಾ ಭರತನಾಟ್ಯ ಸತ್ಯ ಕರಿಯಜ್ಜ
ಎಂಕಲ ಈ ಕಾರ್ಯಕ್ರಮಕ್ಕೂ ಲೈಟಿಂಗ್ ಬೊಕ್ಕ ಸೌಂಡ್ ಎಂದು ಮಂದಿನ ಪ್ರಕಾಶ್ ಪೆಟ್ರಿಕ್ ಮೇರೆಗೆ ಎಂಕಲ ಮಾನವಿಗೆ ಮಲ್ಕೊಂಡು ಐದು ಬೊಕ್ಕ ನಿಕಲ ಪೊರ್ಲ ಕಂಡದ ನಾಟಕ ಪ್ರಾರಂಭ ದಯಮಾಡಿ